ಒಂಬತ್ತನೇ ಕ್ಲಾಸಿನ ಪಠ್ಯಪುಸ್ತಕ ಮೊಹಮ್ಮದ್ ಗೋರಿ ಮತ್ತು ಪೃಥ್ವಿರಾಜ್ ಚೌಹಾಣ್. ನಾನು ಓದಿರೋ ಪಠ್ಯಪುಸ್ತಕದಲ್ಲಿ ಹೇಳ್ತಿದ್ದೀನಿ, ಆನಂತರ ನನಗೆ ಏನಾಗಿದೆ ಗೊತ್ತಿಲ್ಲ. ಪೃಥ್ವಿರಾಜ್ ಚೌಹಾಣ್ ಮೊಹಮ್ಮದ್ ಗೋರಿಯನ್ನು ಮೊದಲನೇ ತರೈನ್ ಯುದ್ಧದಲ್ಲಿ ಎದುರಿಸಿ ಸೋಲಿಸಿದ. ನೆಕ್ಸ್ಟ್ ಸಾಲ್ ಏನು ಗೊತ್ತಾ, ಧೃತಿಗೇಡದ ಮೊಹಮ್ಮದ್ ಗೋರಿ ಮತ್ತೊಮ್ಮೆ ದಾಳಿ ಮಾಡಿ ಪೃಥ್ವಿರಾಜ್ ಚೌಹಾಣನ್ನು ಸೋಲಿಸಿ ಕೊಂದ. ಯಾರು ಹೀರೋ? ಧೃತಿಗೆಡದೆ ದಾಳಿ ಮಾಡಿದ ಅಂತಂದ್ರೆ ಏನರ್ಥ ಅದಕ್ಕೆ? ಅದಕ್ಕೆ ನಮ್ಮ ಮೇಷ್ಟ್ರು ಬೇರೆ ಆ್ಯಡ್ ಮಾಡಿದರು. ಅವನು ತನ್ನ ದೇಶಕ್ಕೆ ಹೋದಂತೆ ವಾಪಸ್ಸು, ಇನ್ನೆಲ್ಲ ಮುಗಿದೋಯ್ತು ಅಂತಂದಾಗ ಒಂದು ಜೇಡ ಬಲೆ ಕಟ್ತಿರೋದು ನೋಡಿದಂತೆ, ಅದು ನೆಪೋಲಿಯನ್ ಕತೆ, ಅದು ಇದಕ್ಕೆ ಕನೆಕ್ಟ್ ಮಾಡಿ ಹೇಳ್ಬಿಟ್ಟಿದ್ರು ನಮಗೆ. ಜೇಡ ಬಲೆ ಕಟ್ತಿರೋದನ್ನು ನೋಡಿದಂತೆ ಆ ಜೇಡ ತಾನು ಬಲೆ ಕಟ್ಟೋದನ್ನು ಬಲೆ ತುಂಡರಿಸಿದಾಗಲೂ ಮತ್ತೆ ಹಠ ಹಿಡಿದು ಕಟ್ಟೋದನ್ನು ನೋಡಿ, ಅದನ್ನು ನೋಡಿದ್ಮೇಲೆ ಅವನು ಆ ಮೇಷ್ಟ್ರಿಗೆ ಒಂದು ಹಗ್ಗ ಸಾಕಿತ್ತು, ಅವ್ರು ಇನ್ನೊಂದು ಸೇರಿಸಿದ್ರು. ಅದಕ್ಕೆ ನಮ್ಗೇನು ಅನಿಸು ಅಂದ್ರೆ, ವಾ ಏನು ಲೀಡರಪ್ಪ ಗೋರಿ, ಧೃತಿಗೆಡದೆ. ಯಾಕೆ ಟೆಕ್ಸ್ಟ್ ಬುಕ್ ಚೇಂಜ್ ಆಗಬೇಕು ಅಂದ್ರೆ ಇದೇ ಕಾರಣಕ್ಕೆ. ಅದರಲ್ಲಿ ಯಾರು ಹೀರೋ ಅಂತಾನೆ ಗೊತ್ತಾಗಲ್ಲ, ನಾವು ಯಾರ ಮೇಲೆ ಅಟ್ಯಾಕ್ ಮಾಡಬೇಕಿತ್ತು ಅಂತಾನೆ ಗೊತ್ತಾಗಲ್ಲ. ಪೃಥ್ವಿರಾಜ್ ಚೌಹಾಣ್ ದಡ್ಡ ಅನ್ನಿಸ್ತಾನೆ ನಮಗೆ, ಅವನ ಕೆಲಸಕ್ಕೆ ಬಾರದವನು ಅಂತ ಅನ್ನಿಸ್ತಾನೆ. ಯಾವ ಪರಿ ಚಿಂತನೆಗಳನ್ನು ಹಬ್ಬಿಸಿದ್ದಾರೆ ಅಂತಂದ್ರೆ ಮಿತ್ರರೇ, ಎರಡನೇ ಬಾರಿ ತನೇನಲ್ಲಿ ಯುದ್ಧ ನಡೆದಾಗ ಪೃಥ್ವಿರಾಜ್ ಚೌಹಾಣನ ವಿರುದ್ಧ ಮೊಹಮ್ಮದ್ ಗೋರಿಯನ್ನ ವೆಲ್ಕಮ್ ಮಾಡಿದ್ದು ಜಯಚಂದ ಅಂತ ನಾವೆಲ್ಲ ಕೇಳಿದ್ದೀವಿ. ಸುಳ್ಳು, ಐತಿಹಾಸಿಕ ಪ್ರಮಾದ ಅದು. ಐನಿ ಅಕ್ಬರಿ ಕೃತಿಯನ್ನು ಮುಂದಿನ 400 ವರ್ಷಗಳ ನಂತರ ಐನೆ ಅಕ್ಬರಿ ಕೃತಿಯನ್ನ ಬರೆದಾಗ ಐನೆ ಅಕ್ಬರಿ ಕೃತಿಯಲ್ಲಿ ಇದನ್ನು ಸೇರಿಸ್ಲಾಯ್ತು. ಜಯಚಂದ ಈ ಕೆಲಸ ಮಾಡಿದ, ಜಯಚಂದ ಅವರನ್ನು ವೆಲ್ಕಮ್ ಮಾಡ್ದ ಅಂತ. ಆದರೆ ಜಯಚಂದ ಎಂಥ ಅದ್ಭುತವಾಗಿದ್ದ ರಾಜ ಆಗಿದ್ದ ಅಂತಂದರೆ, ಅವನು ಸ್ವತಃ ಒಳ್ಳೆ ಬರಹಗಾರ ಕೂಡ ಆಗಿದ್ದ, ಅವನು ಎಲ್ಲರನ್ನೂ ಪ್ರೀತಿಯಿಂದ ನೋಡಿಕೊಳ್ಳುವವನಾಗಿದ್ದ. ಅಫ್ಕೋರ್ಸ್ ರಾಜನಾಗಿ ಇಬ್ಬರ ನಡುವೆ ಫೈಟ್ ಇದ್ದಿರಬಹುದು, ಆದರೆ ರಾಷ್ಟ್ರೀಯತೆಯ ವಿಚಾರದಲ್ಲಿ ಯಾವತ್ತೂ ಅದಕ್ಕೆ ಒಂದಿನಿತ್ತು ಧಕ್ಕೆ ತರದಂಥ ವ್ಯಕ್ತಿತ್ವ ಅವನದಾಗಿತ್ತು. ಆದರೆ ನಾವು ಹೆಂಗೆ ನಂಬಿಟ್ವಿ ಅಂತಂದರೆ, ಈಗಲೂ ಯಾರಾದರೂ ಟ್ರೈಟರ್ ಸಿಕ್ಬಿಟ್ರೆ ಜೈಚಂದ ಅಂತೀನೋ. ನಮಗೇನಾಗುತ್ತೆ ಅಂದರೆ, ಪ್ರತಿ ಬಾರಿ ಮೀರ್ ಜಾಫರ್ ಅಂದರೆ ಮುಸಲ್ಮಾನರಿಗೆ ನೋವಾಗುತ್ತೆ ಅಂತ ಒಬ್ಬ ಹಿಂದೂನ ಕರ್ಕೊಂಬಂದ್ಬಿಟ್ರೆ ಕಾಂಪನ್ಸೇಟ್ ಆಗುತ್ತೆ ಅಂತ ಸುಳ್ಳನ್ನು ಹೇಳ್ಕೊಂಡು ತಿರುಗಾಡಿದ್ವಲ್ಲ ಇಷ್ಟು ವರ್ಷಗಳ ಕಾಲ. ಈಗಲೂ ಕೂಡ ಜೈಚಂದ ಅನ್ನೋ ಹೆಸರು ಹಂಗೆ ಬಳಕೆಯಾಗುತ್ತೆ, ಆದರೆ ನಮ್ಮ ಟೆಕ್ಸ್ಟ್ ಬುಕ್ಗಳು ಹೆಂಗೆ ಅದನ್ನು ವೈಭವೀಕರಿಸ್ಬಿಟ್ಟಿವೆ ಅಂತಂದರೆ, ನಮಗೆ ಗೊತ್ತಿಲ್ಲದಂತೆ ನಾವೊಬ್ಬ ಟ್ರೈಟರ್ನ ಹುಡುಕಬೇಕು ಅಂತಂದರೆ ನಮ್ಮಲ್ಲೊಬ್ಬ ಇದ್ದ ಜೈಚಂದ ಅಂತ ನಾವು ಹಿಂಗೆ ಹುಡ್ಕೊಂಡು ಕೂತ್ಕೊಳ್ಳುವಂಥ ಹಂತಕ್ಕೆ ತಂದಿಟ್ಬಿಟ್ಟಿದ್ದಾರೆ.